ನನಗೆ ನಿಮ್ಮ ಮೇಲೆ ಅಲ್ಲ ನನ್ನ ಮೇಲೆ ಕೋಪ ಬರ್ತಾ ಇದೆ ಮಿಸ್ಸೆಸ್ ರಾಜ್ ಹೌಸ್ ವೈಫ್ ಗೆ ಕೆಲಸ ಕೊಡಬೇಡಿ ಅಂತ ನನಗೆ ಎಲ್ಲರೂ ಕೂಡ ಹೇಳಿದ್ರು ಆದರೂ ಕೂಡ ನಾನು ನಿಮಗೆ ಒಂದು ಚಾನ್ಸ್ ಕೊಡಬೇಕು ಅಂದ್ಕೊಂಡೆ ನಾನು ಪ್ರೂವ್ ಮಾಡಬೇಕು ಅಂತಿದ್ದೆ ಮನೆನ ನಿಭಾಯಿಸೋ ಅಂತ ಒಂದು ಹೌಸ್ ವೈಫ್ ಇಡಿ ಪ್ರಪಂಚನ ನಿಭಾಯಿಸಬಹುದು ಅನ್ನೋದನ್ನ ಪೂರ್ತಿ ರೆಸ್ಪೆಕ್ಟ್ ಮತ್ತೆ ಗೌರವದಿಂದ ನಾನು ನಿಮಗೆ ಈ ಜಾಬ್ ಕೊಟ್ಟಿದ್ದೆ ಮೊದಲನೇ ದಿನ ನೀವು ಲೇಟ್ ಆಗಿ ಬಂದ್ರಿ ಮಿಸ್ಸೆಸ್ ರಾಜ್ ನಿಮ್ಮ ಕಡೆಯಿಂದ ತಪ್ಪಾಗಿರಬಹುದು ಅಂತ ಅನ್ಕೊಂಡು ಅದನ್ನ ಇಗ್ನೋರ್ ಮಾಡಿಬಿಟ್ಟೆ ನಿಮಗೆ ಗೊತ್ತಿತ್ತು ಇವತ್ತು ಸ್ಕೂಲಿಗೆ ಎಷ್ಟು ಇಂಪಾರ್ಟೆಂಟ್ ದಿನ ಅನ್ನೋದು ನಾನು ನಿಮಗೆ ಎಷ್ಟೆಲ್ಲ ಫೋನ್ ಮಾಡಿದೆ ಆದರೆ ನೀವು ಫೋನ್ ತೆಗೆಯಲೇ ಇಲ್ಲ ಮತ್ತೆ ಇವತ್ತು ನೀವು ಮತ್ತೆ ಲೇಟ್ ಆಗಿ ಬಂದ್ರಿ ಇನ್ಸ್ಪೆಕ್ಷನ್ ಟೀಮ್ ಮುಂದೆ ಇಡಿ ಸ್ಕೂಲ್ ತಲೆ ತೆಗೆಸೋ ಹಾಗೆ ಮಾಡಿಬಿಟ್ರಿ ಸಾರಿ ಸಾರಿ ಮೇಡಂ ಮಿಸ್ಸೆಸ್ ರಾಜ್ ನಿಮಗೆ ಗೊತ್ತಿದ್ಯಾ ಪ್ರಪಂಚದಲ್ಲಿ ಎಷ್ಟು ಜನ ಹೌಸ್ ವೈಫ್ ಇದ್ದಾರೆ ಮನೆಯಿಂದ ಹೊರಗಡೆ ಕಾಲಿಟ್ಟು ತಮ್ಮನ್ನ ತಾವು ಪ್ರೂವ್ ಮಾಡ್ಕೊಳ್ಳೋ ಅವಕಾಶ ಕೂಡ ಸಿಕ್ಕಿರಲ್ಲ ಏನು ಕೇಳ್ದೆ ನಾನು ನಿಮಗೆ ಈ ಅವಕಾಶ ಕೊಟ್ಟೆ ಯಾವುದೇ ಷರತ್ತಿಲ್ಲದೆ ಆದ್ರೆ ನೀವು ನನ್ನ ನಂಬಿಕೆನೇ ಮುರಿದು ಬಿಟ್ರಿ ಮಿಸ್ಸೆಸ್ ರಾಜ್ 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 ನನಗೀಗ ಅನ್ನಿಸ್ತಾ ಇದೆ ನಾನು ನಿಮಗೆ ಈ ಕೆಲಸ ಕೊಟ್ಟು ತುಂಬಾ ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಮತ್ತೆ ನನ್ನ ತಪ್ಪನ್ನ ಸುಧಾರಿಸ್ಕೊತಾ ಇದೀನಿ ಕೆಲವೊಂದು ಇಂಗ್ಲಿಷ್ ವರ್ಡ್ಸ್ ಅನ್ನ ಯಾವಾಗಲೂ ನಿಮ್ಮ ಡೈರಿನಲ್ಲಿ ಬರ್ಕೋತೀರಾ ಅಲ್ವಾ ಹಾಗಾದ್ರೆ ಇದನ್ನು ಬರ್ಕೊಳ್ಳಿ ಯು ಆರ್ ಫೈರ್ಡ್ ಅಂದ್ರೆ ಇದರ ಅರ್ಥ ನಿಮ್ಮನ್ನ ಕೆಲಸದಿಂದ ತೆಗೆದಿದ್ದೀನಿ ಅಂತ ನಿಮ್ಮ ಹತ್ರ ಇರೋ ಈ ಸ್ಕೂಲ್ ಐಡಿ ಕಾರ್ಡ್ನ ನಾನು ಕೊಟ್ಬಿಡಿ ಮಿಸ್ಸೆಸ್ ರಾಜ್ ನಿಮ್ಮ ಹತ್ರ ಇಟ್ಕೊಳ್ಳೋ ಅಂತ ಯಾವ ಅಧಿಕಾರನೂ ನಿಮ್ಗಿಲ್ಲ ಮಿಸ್ಸೆಸ್ ರಾಜ್ ಪ್ಲೀಸ್ ಮಿಸ್ಸೆಸ್ ರಾಜ್ ಮಿಸ್ಸೆಸ್ ರಾಜ್ ಎರಡೂ ಪ್ರಪಂಚನ ಬೆರೆಸ್ಕೊಂಡ್ರೆ ಕಷ್ಟ ಆಗೋದು ನಿಮ್ಗೇನೆ ಬಗೆಹರಿಸೋಕೆ ಪ್ರಯತ್ನ ಪಟ್ಟಿದ್ದೆ ಮೇಡಮ್ ಹೇಗೆ ತಲೆ ಕೆಳಗಾಯ್ತು ಗೊತ್ತಾಗ್ತಿಲ್ಲ ಮನೆ ನಿಭಾಯಿಸಿ ಮಿಸ್ಸೆಸ್ ರಾಜ್ ಬಹುಶಃ ನಿಮ್ಗೆ ಅದೇ ಸರಿಯಾದ ಜಾಗ